हलो फ्रेंड्स, वेलकम टू ब्रेकेट टीवी चैनल। फ्रेंड्स, सत्य बत्ती अथवा अटॉमिक बिजनेस ऐडिया वीडियो हाकी आडियो नहीं नोड़ी इन आडियो नोड़ा स्क्रीन मेले कानसो हई बटन प्रेस आडियो कौड़ी आडियो हती बत्ती कई हे तैयारी प्याक सेल मत डिमेंड हेगी इन्वेस्टमेंट एस्ट मत कास्ट प्रॉफिट एस्टे मत मार्केटिंग हेगे डीटेल आडियो फस्ट आडियो नोस अंत नोड़े मिशन यूज मू हती बत्ती हे तैयारी हे बिजनेस स्टार्ट अंदु रा मेटीरियल ऐन बे मिशन यूज मोदे अंतर्रे मोदी हती बे रा काटन नेक्स्ट मिशनरी बेगत नेक्स्ट पैकिंग कवर्स मत स्टिकर्स बेगत नेक्स्ट हैंड सीलिंग मिशन बे हती बत्ती मिशन यूज मू हे मैनुफैक्चरी हे मैनुफैक्चरी आगते स्मॉल वीडियो आडियो कौड़ी बै मे नेक्स्ट बंदू पैकिंग कवर्स मत स्टिकर्स पैकिंग कवर्स मत स्टिकर्स के 1000 रुपीस बेगत अंदर स्टिकर्स निम्दु नेम हाँबिट नहीं स्टिकर्स हाकद्रे मत पैकिंग कवर्स कूड़ा चेना पैकिंग कवर्स यूज आवे पैकिंग औटपुट बे नेक्स्ट हैंड सीलिंग मिशन बेगत बल्क मैनुफैक्चरी आवे सीलिंग हैंड सीलिंग मिशन बेगत इशु टोटल इन्वेस्टमेंट बंदू 25,000 रुपीस अस्ट टोटल इन्वेस्टमेंट बेगत नेक्स्ट कास्ट के जी काटन 300 रूपाय आगते नेक्स्ट 10 रुपीस पैकेट मैनुफैक्चरी अंतर अद्कि 3 ग्राम हती बेगते नेक्स्ट 1 के जी काटन 120 पैकेट्स आगते 10 रुपीस पैकेट्स 120 पैकेट्स रेडी आगते 1 के जी काटन के 1 पैकेट के कास्ट बंदू 50 पैसे अस्ट कास्ट बीलते कास्ट पर् पैकेट नोड़ 10 रुपीस पैकेट मैनुफैक्चरी एस्ट कास्ट आगते काटन के बंदू 50 पैसे अस्ट कास्ट आगते नेक्स्ट पैकिंग कवर्स मत स्टिकर्स 50 पैसे आगते नेक्स्ट अदर्स अंदर इलेक्ट्रिसिटी इबूद मत बेरे अदर्स कास्ट नोड़े 50 पैसे बेगत टोटल 1 पैकेट मैनुफैक्चरी 1 रुपीस 50 पैसे अस्ट निम्हे 1.5 रुपीस अस्ट कास्ट बेगत पर् पैकेट मैनुफैक्चरी नेक्स्ट प्रॉफिट नोड़ होलसेल सेल मोद्रे 6 रुपीस हाँ 10 रुपीस पैकेट 6 रुपीस हाँ और सेल मे कास्ट बंदू नमेंगे 1.5 रुपीस अस्ट कास्ट बीड़े 6 रुपीस 1.5 रुपीस कास्ट लेस नमेंगे 4.5 रुपीस अस्ट प्रॉफिट होलसेल सेल मे नेक्स्ट रिटेल नोड़े 8 रुपीस को 8 रुपीस 1.5 रुपीस अस्ट कास्ट माइनस आगे इन 6.5 रुपीस अस्ट रिटेल नमें प्रॉफिट रिटेल प्रॉफिट मार्जिन जास्ती मत होलसेल प्रॉफिट मार्जिन स्वल्प कमी बट होलसेल बल्क मैनुफैक्चरी और बल्क सेल मे सति सेल आगते बट रिटेल हंगल कड़े कड़े बै मतलब ना कड़े कड़े सेल मे अडवांटेज अंत हेलबू नेक्स्ट नहीं दिन के 5 के जी मैनुफैक्चरी अंत इटक्रे 120 पैकेट मैनुफैक्चरी आगते 120 पैकेट्स आगते के जी हे अलग इंटू 5 600 पैकेट अस्ट निम्हे 5 के जी के मैनुफैक्चरी आगते नेक्स्ट वन डे होलसेल प्रॉफिट नोड़े 600 पैकेट अस्ट नहीं मैनुफैक्चरी होलसेल 4.5 रुपीस अस्ट प्रॉफिट सिंह हिंटू मे 2700 रुपीस अस्ट निम्हे वन डे प्रॉफिट होलसेल सेल मे नेक्स्ट रिटेल प्रॉफिट नोड़े 600 पैकेट इंटू 6.5 रुपीस अंत नोड़े 3900 अस्ट प्रॉफिट सिंह रिटेल प्रॉफिट नेक्स्ट वन मंत होलसेल प्रॉफिट नोड़े 2700 इंटू 30 डेस 3400 रूपये अस्ट निम्हे होलसेल प्रॉफिट नेक्स्ट रिटेल प्रॉफिट नोड़े 3900 इंटू 30 डेस 1,17,000 117,000 रूपये प्रॉफिट रिटेल सेल बट होलसेल बल्क सेल आगते मत रिटेल कड़मे कड़मे सेल आगते बल्क मैनुफैक्चरी बल्क सेल हेलबू इशु कास्ट इन्वेस्टमेंट मत प्रॉफिट आगते अंदु फस्ट वीडियो कड़मे मैनुफैक्चरी आगते ना लोकल बिजनेस न कॉन्सेंट्रेशन मातीवी मिशीन यूज मू ना मैनुफैक्चरी बल्क मैनुफैक्चरी मत बिजनेस ना एक्सपैंड मातीवी मन ಅಕ್ಕ ಪಕ್ಕ ಇರೋ ಒಂದು ಏನು ಸಣ್ಣ ಪುಟ್ಟ ದಿನಸಿ ಅಂಗಡಿಗಳು ಇರಬಹುದು ಮತ್ತೆ ಒಂದು ಗ್ರಂಥಿ ಅಂಗಡಿ ಇರಬಹುದು ಮತ್ತೆ ದೇವಸ್ಥಾನ ಅಕ್ಕ ಪಕ್ಕ ಇರೋ ಅಂತ ಒಂದು ಪೂಜಾ ಸಾಮಗ್ರಿ ಮಾರೋ ಅಂತ ಅಂಗಡಿಗಳು ಇರಬಹುದು ಅದೆಲ್ಲದನೆ ನೀವು ಇನ್ನು ಮೆಟ್ರೋ ಇರಬಹುದು ಈ ರಿಲಯನ್ಸ್ ರಿಟೇಲ್ ಇರಬಹುದು ಮತ್ತೆ ಡಿ ಮಾರ್ಟ್ ಈ ತರ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಕೂಡ ನೀವು ಸೇಲ್ ಮಾಡ್ಕೋಬಹುದು ಮತ್ತೆ ಅದಲ್ಲದೆ ಒಂದು ಆಫ್ಲೈನ್ ಮಾರ್ಕೆಟಿಂಗ್ ಅಲ್ಲದೆನೆ ಒಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಆನ್ಲೈನ್ ಪ್ಲಾಟ್ಫಾರ್ಮ್ ಗಳಲ್ಲಿ ಕೂಡ ನೀವು ಯೂಸ್ ಮಾಡ್ಕೊಂಡು ಸೇಲ್ ಮಾಡ್ಕೋಬಹುದು ಎಕ್ಸಾಂಪಲ್ ಇದು ಇಂಡಿಯಾ ಮಾರ್ಟ್ ಇರಬಹುದು ಅಮೆಜಾನ್ ಫ್ಲಿಪ್ಕಾರ್ಟ್ ಈ ತರ ಒಂದು ಆನ್ಲೈನ್ ಮಾರ್ಕೆಟಿಂಗ್ ಕೂಡ ನೀವು ಯೂಸ್ ಮಾಡ್ಕೊಂಡು ಇದರಲ್ಲಿ ನೀವು ಮಾರ್ಕೆಟಿಂಗ್ ಮಾಡ್ಕೋಬಹುದು ಸೇಲ್ ಮಾಡ್ಕೋಬಹುದು ನೀವು ಅತ್ತಿ ಬತ್ತಿನ ನೋಡ್ತಾ ಇದ್ರೆ ಎಲ್ಲಾ ಕಡೆ ತುಂಬಾನೇ ಹೆಚ್ಚಾಗಿ ಯೂಸ್ ಮಾಡ್ತಾರೆ ಅದು ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಅಂತ ತಾಳದಾದ್ರೆ ಹೆಚ್ಚು
ಹೆಚ್ಚಿನ ಒಂದು ದೇವಸ್ಥಾನಗಳನ್ನ ಇದ್ದಾವೆ. ಮತ್ತೆ ನಮ್ಮ ಏನು ಕಲ್ಚರ್ ಅಲ್ಲಿ ಏನು ಪ್ರತಿದಿನ ಒಂದು ಮನೇಲಿ ಪೂಜೆ ಮಾಡುವಂತ ಒಂದು ಕಲ್ಚರ್ ಅನ್ನ ಇಟ್ಕೊಂಡಿದ್ವಿ. ಇದರಿಂದ ಮನೇಲಿ ಪ್ರತಿದಿನ ಪೂಜೆ ಇರ್ಬೋದು, ಮತ್ತೆ ಹಬ್ಬ ಹರಿದಿನಗಳಲ್ಲಿ ಇರ್ಬೋದು, ಎಸ್ಪೆಷಲಿ ದೀಪಾವಳಿ ಮತ್ತೆ ಕಾರ್ತಿಕ ಶ್ರಾವಣ ಈ ಮಾಸದಲ್ಲೆಲ್ಲ ಡೈಲಿ ಪೂಜೆ ಇರುತ್ತೆ. ಅದಕ್ಕೆಲ್ಲ ಅತಿ ಹೆಚ್ಚಿನದಾಗಿ ಅತ್ತಿ ಬತ್ತಿನ ಬಳಸ್ತಾರೆ. ಮತ್ತೆ ದೇವಸ್ಥಾನಗಳಲ್ಲಿ ಕೂಡ ಒಂದು ಅತಿ ಹೆಚ್ಚಾಗಿ ಅತ್ತಿ ಬತ್ತಿನ ಬಳಸ್ತಾರೆ. ಇದರಿಂದ ಈ ಬಿಸ್ನೆಸ್ ಯಾವಾಗ್ಲೂ ಡಿಮ್ಯಾಂಡ್ ಇದ್ದೇ ಇರುತ್ತೆ. ಯಾವ ಬಿಸ್ನೆಸ್ ಡಿಮ್ಯಾಂಡ್ ಇರುತ್ತೆ ಆ ಬಿಸ್ನೆಸ್ ನಾವು ಸ್ಟಾರ್ಟ್ ಮಾಡಿದ್ರೆ ಅದ್ರಲ್ಲಿ ಖಂಡಿತ ನಾವು ಒಂದು ಸಕ್ಸಸ್ ಅನ್ನ ಕಾಣ್ತೀವಿ. ಅಂದ್ರೆ ಬಿಸ್ನೆಸ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಇದ್ರೆ ನಮ್ಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ಇದ್ವಿ. ಈ ಬಿಸ್ನೆಸ್ ಅಲ್ಲಿ ನೀವು ಮಿಷನ್ ಅದೇ ಯೂಸ್ ಮಾಡ್ಕೊಂಡು ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ಬಲ್ಕ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೋದು. ಬಲ್ಕ್ ಆಗಿ ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಸೇಲ್ ಮಾಡಿದಷ್ಟು ನಿಮ್ಗೆ ಪ್ರಾಫಿಟ್ ಎಲ್ಲ ಜಾಸ್ತಿ ಸಿಗುತ್ತೆ. ಇದು ಮಹಿಳೆಯರಿಗೆ ಒಂದು ಏಡ್ ಮಾಡಿಸಿದಂತ ಬಿಸ್ನೆಸ್. ಯಾರೆಲ್ಲ ಮಹಿಳೆಯರು ಮನೆಯಲ್ಲೇ ಇದ್ದು ಇರ್ತಾರೆ ಅವ್ರಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಾಗಲ್ಲ, ಅಂತ ಮಹಿಳೆಯರು ಮನೆಯಿಂದಲೇ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಪ್ರಾಫಿಟನ್ನ ಗಳಿಸ್ಕೋಬಹುದು. ಮೈ ಕ್ಯಾಪಿಟಲ್ ಅಂಡ್ ಟ್ಯಾಕ್ಸ್ ಸೊಲ್ಯೂಷನ್ ಅಂದ್ಬಿಟ್ಟು ಆಡಿಟರ್ ಮತ್ತು ಟ್ಯಾಕ್ಸ್ ಕನ್ಸಲ್ಟೆಂಟ್ ಸರ್ವಿಸಸ್ ಇದೆ. ಏನೆಲ್ಲ ಸರ್ವಿಸಸ್ ಸಿಗುತ್ತೆ ಅಂತ ನೋಡೋದಾದ್ರೆ GST ರಿಜಿಸ್ಟ್ರೇಷನ್, GST ಮಂತ್ಲಿ ಫೈಲಿಂಗು, ಇನ್ಕಮ್ ಟ್ಯಾಕ್ಸ್ ರಿಟರ್ನ್, ಪ್ಯಾನ್ ಕಾರ್ಡ್, FSSI ರಿಜಿಸ್ಟ್ರೇಷನ್, ಉದ್ಯಮದ ರಿಜಿಸ್ಟ್ರೇಷನ್, ಕಂಪ್ನಿ ಅಂಡ್ ಬ್ರಾಂಡ್ ರಿಜಿಸ್ಟ್ರೇಷನ್, ಲೋನ್ಸ್ ಅಂಡ್ ಅದರ್ ಫೈನಾನ್ಷಿಯಲ್ ಸರ್ವಿಸಸ್, ಇದೆಲ್ಲ ಸರ್ವಿಸಸ್ ಸಿಗುತ್ತೆ ನಿಮ್ಗೆ. ಯಾವ್ದಾದ್ರು ಸರ್ವಿಸಸ್ ಬೇಕು ಅಂತಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಮತ್ತು ವಾಟ್ಸ್ಆಪ್ ನಂಬರ್ ಹಾಕಿದ್ವಿ, ಇದ್ರ ಮುಖಾಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಮತ್ತೆ ಮೇಲ್ ಐ ಡಿ ಕೂಡ ಹಾಕಿದ್ವಿ ಅದ್ರ ಮುಖಾಂತರ ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ನೀವು ಕಮೆಂಟ್ ಕೂಡ ಮಾಡ್ಬೋದು. ಮತ್ತೆ ಏನು ITR ಫೈಲ್ ಮಾಡೋದಕ್ಕೆ July 31st ಲಾಸ್ಟ್ ಡೇಟ್ ಇದೆ. ನೀವು ITR ಫೈಲ್ ಮಾಡ್ಬೇಕಂದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫೈಲ್ ಮಾಡಿಸ್ಕೋಬಹುದು. ಮತ್ತೆ ನಮ್ಮ ಚಾನಲ್ನಲ್ಲಿ ಸ್ಮಾಲ್ ಬಿಸ್ನೆಸ್ ಐಡಿಯಾಸ್ ವಿಡಿಯೋಸ್ ಮತ್ತೆ ಹೋಮ್ ಬೇಸ್ಡ್ ಬಿಸ್ನೆಸ್ ಐಡಿಯಾಸ್ ವಿಡಿಯೋಸ್ ಹಾಕಿದ್ದೀವಿ. ಯಾರೆಲ್ಲ ಮನೆಯಿಂದಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅದು ಕಡಿಮೆ ಬಂಡವಾಳದಲ್ಲಿ, ಅವ್ರಿಗೆಲ್ಲ ನೀವು ಶೇರ್ ಮಾಡಿ ಮತ್ತೆ ಅವ್ರು ನಿಮ್ಮ ಫ್ರೆಂಡ್ಸ್ಗೂ ನಿಮ್ಗೆ ಗೊತ್ತಿರೋರಿಗೆಲ್ಲ ನೀವು ಹೆಚ್ಚೆಚ್ಚಿಗೆ ಶೇರ್ ಮಾಡಿದಷ್ಟು ಅವ್ರಿಗೂ ಕೂಡ ಇನ್ಫಾರ್ಮೇಷನ್ ಶೇರ್ ಆಗುತ್ತೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ಆ ವಿಡಿಯೋಸ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಅದ್ರ ಮುಖಾಂತರ ಕೂಡ ನೀವು ವಿಡಿಯೋಸನ್ನು ನೋಡಿ ಮತ್ತೆ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ಬಿಸ್ನೆಸ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀವಿ, ಕಮೆಂಟ್ ಮಾಡಿ ಮತ್ತೆ ಒಂದು ಲೈಕ್ ಕೂಡ ಕೊಡಿ. ಇನ್ನೂ ಒಳ್ಳೆ ಬಿಸ್ನೆಸ್ ವಿಡಿಯೋಸನ್ನು ಹಾಕೋದಕ್ಕೆ ನಮಗೂ ಕೂಡ ಒಂದು ಪ್ರೋತ್ಸಾಹ ಸಿಕ್ಕಂಗೆ ಆಗುತ್ತೆ. ಮತ್ತೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ನಿಮ್ಗೆ ಗೊತ್ತಿರೋರಿಗೂ ಎಲ್ಲರಿಗೂ ಎಚ್ಚರಿಕೆ ಶೇರ್ ಮಾಡಿ. ಯಾರೆಲ್ಲ ಏನು ಸ್ಮಾಲ್ ಬಿಸ್ನೆಸ್ ಅಥವಾ ಮನೆಯಲ್ಲೇ ಕೂತ್ಕೊಂಡು ಮಹಿಳೆಯರು ಕೂಡ ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು, ಯಾರೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಮತ್ತು ಮನೆಯಿಂದಲೇ ಕಡಿಮೆ ಬಂಡವಾಳದ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ ಅವ್ರಿಗೆಲ್ಲ ಶೇರ್ ಮಾಡಿದ್ರೆ ಅವ್ರಿಗೆ ಕೂಡ ಇನ್ಫಾರ್ಮೇಷನ್ ಎಲ್ಲ ಶೇರ್ ಆಗುತ್ತೆ. ಮತ್ತು ಇದುವರೆಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ಬಂದು ತಲುಪುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.